ಪ್ರಿಯ ವೀಕ್ಷಕರೇ, ವೆಲ್ಕಮ್ ಟು ಟಾರ್ಗೆಟ್ ಕನ್ನಡ ನ್ಯೂಸ್. ನಾನು ನಿಮ್ಮ ನವೀನ್ ಮರಳಬಾಡಿ. ಇದು ಸಮಥಿಂಗ್ ಸ್ಪೆಷಲ್ ಸ್ಟೋರಿ. ನಾನು ಅವನಲ್ಲ ಅವಳು ಅನ್ನುವ ವಿಚಾರ ಅಮ್ಮನಿಗೆ ಹೇಳಿದೆ. ಅಮ್ಮ ಮೊದಲು ಬೇಸರಗೊಂಡಳು, ಆಮೇಲೆ ಅವಳೇ ನನ್ನ ಒಪ್ಪಿಕೊಂಡಳು. ಹಾಗೆ ಅಮ್ಮನ ಹೆಸರನ್ನು ತನ್ನ ಹೆಸರಿಗೆ ಸೇರಿಸಿಕೊಂಡಿದ್ದು ಆಯಿತು. ಬಿಗ್ ಬಾಸ್ ಮನೆಯಲ್ಲಿರೋ ನೀತು ವನಜಾಕ್ಷಿ ತಮ್ಮ ಬದುಕಿನ ಅಧ್ಯಾಯದ ಪುಟಗಳನ್ನು ಎಲ್ಲರ ಮುಂದೆ ಹೀಗೆ ತೆರೆದಿಟ್ಟಾಗಿದೆ. ಬಿಗ್ ಬಾಸ್ ಮನೆಗೆ ಬರೋ ಮೊದಲು ರಿಯಾಲಿಟಿ ಶೋದಲ್ಲೂ ನೀತು ವನಜಾಕ್ಷಿ ಬಂದಾಗಿದೆ. ಎಲ್ಲರೂ ಹುಬ್ಬೇರಿಸೋ ರೀತಿಯಲ್ಲಿ ಡ್ಯಾನ್ಸ್ ಮಾಡಿ ಬೇಷೆಂದು ಇಳಿಸಿಕೊಂಡಿದ್ದಾರೆ. ಅಲ್ಲಿಂದ ನೇರವಾಗಿಯೇ ಇದೀಗ ದೊಡ್ಡ ಮನೆಗೆ ಬಂದು ಕನ್ನಡಿಗರ ಮನದಲ್ಲಿ ನೀತು ನಿಧಾನವಾಗಿ ಜಾಗ ಮಾಡಿಕೊಂಡು ಇದ್ದಾರೆ. ನೀತು ವನಜಾಕ್ಷಿ ಮೂಲ ಹೆಸರು ಮಂಜುನಾಥ್ ಅಂತಲೇ ಇತ್ತು. ಗದಗ ಜಿಲ್ಲೆಯ ಮಂಜುನಾಥ ವೇರಿ ಹ್ಯಾಂಡ್ಸಮ್ ಹುಡುಗ ಕೂಡ ಆಗಿದ್ದ. ಆದರೆ ಅದ್ಯಾಕೋ ಏನೋ ಮನದಲ್ಲಿ ಒಂದಷ್ಟು ಬದಲಾವಣೆಗಳು ಮೊದಲು ಕಾಣಿಸಿಕೊಂಡವು. ಅದಾದ್ಮೇಲೆ ದೇಹದಲ್ಲಿ ವ್ಯತ್ಯಾಸಗಳು ಆಗುತ್ತಿದ್ದವು. ಹುಡುಗಿಯರನ್ನು ಕಂಡರೆ ಅದೇನೋ ಅಸಹ್ಯ ಆಗುತ್ತಿತ್ತು. ಆದರೆ ಹುಡುಗರನ್ನು ಕಂಡರೆ ಇನ್ನಿಲ್ಲದ ಆಕರ್ಷಣೆ ಆಗ್ತಾನೆ ಇತ್ತು. ಅದೇನೋ ಅನ್ನೋದೇ ತಿಳಿಯಲಿಲ್ಲ. ಆ ವಯಸ್ಸಿನಲ್ಲೇ ಒಂದು ವಿಚಿತ್ರ ಭಾವನೆ ಮನದಲ್ಲಿ ಇರ್ತಾನೆ ಇತ್ತು. ಆದರೆ ಹೋಗ್ತಾ ಹೋಗ್ತಾ ಎಲ್ಲವೂ ಬದಲಾಗ್ತಾ ಹೋಯಿತು. ಮಂಜುನಾಥ್ ಕಂಪ್ಲೀಟ್ ಬದಲಾಗುವ ನಿರ್ಧಾರಕ್ಕೆ ಬಂದೇ ಬಿಟ್ರು. ಇತ್ತ ಕಡೆ ಅಮ್ಮ ವನಜಾಕ್ಷಿ ಯೌವನಕ್ಕೆ ಬಂದ ಮಗ ಮಂಜುನಾಥಿಗೆ ಹೆಣ್ಣು ಕೂಡ ನೋಡುತ್ತಿದ್ದರು. ಆದರೆ ಮಂಜುನಾಥ್ ನೀತು ಆಗುವ ನಿರ್ಧಾರಕ್ಕೆ ಬಂದಾಗಿತ್ತು. ಸೆಕ್ಸ್ ಚೇಂಜ್ ಆಪರೇಷನ್ ಕೂಡ ಮಾಡಿಸಿಕೊಂಡೇ ಬಿಟ್ರು. ಮಗನ ಈ ಬದಲಾವಣೆಗೆ ಅಮ್ಮ ಬೇಸರಗೊಂಡಳು. ಕೊನೆಗೆ ಒಂದು ನಿರ್ಧಾರಕ್ಕೂ ಬಂದಿದ್ದಳು. ಅಮ್ಮನ ಈ ಒಂದು ನಿರ್ಧಾರಕ್ಕೆ ಮಂಜುನಾಥ್ ಖುಷಿಯಾಗಿದ್ರು. ನಿಜ, ಮಂಜುನಾಥನ ಈ ಬದಲಾವಣೆಗೆ ಅಮ್ಮನ ಸಮ್ಮತಿ ಸಿಕ್ಕಿತ್ತು. ಹಾಗಾಗಿಯೇ ಮಂಜುನಾಥ್ ಕಂಪ್ಲೀಟ್ ನೀತು ಆಗಿಯೇ ಬದಲಾದ್ರು. ಆ ಬಳಿಕ ಅಮ್ಮನ ಹೆಸರನ್ನು ಸೇರಿಸಿಕೊಂಡು ನೀತು ವನಜಾಕ್ಷಿ ಆಗಿತ್ತು ಗೊತ್ತೇ ಇದೆ. ಬಿಗ್ ಬಾಸ್ ಮನೆಯಲ್ಲಿ ನೀತು ವನಜಾಕ್ಷಿ ಚೆನ್ನಾಗಿ ಆಡೋಕೆ ಪ್ರಯತ್ನಿಸುತ್ತಿದ್ದಾರೆ. ಈ ಮೂಲಕ ತಮ್ಮ ಸಮುದಾಯದ ಜನರ ಹೆಸರನ್ನು ಇನ್ನೂ ಮೇಲಕ್ಕೆ ತರುವ ದೊಡ್ಡ ಉದ್ದೇಶವನ್ನು ಹೊಂದಿದ್ದಾರೆ. ಹಾಗಾಗಿ ಈ ದೊಡ್ಡ ಮನೆಗೆ ಬಂದಿದ್ದಾರೆ. ತಮ್ಮ ಶೈಲಿಯಲ್ಲಿ ಆಗ ಆಟ ಕೂಡ ಆಡ್ತಿದ್ದಾರೆ.